ತಾಯಿಯ ಭೂಗರ್ಭದಲ್ಲಿ ಅಡಗಿಕೊಂಡಿದ್ದರು. ಜೈಲಿನಿಂದ ಬಿಡುಗಡೆ ಆದ ಬಂದ ಮರುಕ್ಷಣವೇ ನಿನ್ನ ರುಂಡವನ್ನು ಚಂಡಾಡಿ ನಿನ್ನ ಮನೆಯ ಬಾಗಿಲಿಗೆ ಕಟ್ಟದಿದ್ದರೆ ನಮ್ಮವ್ವ ನನ್ನ ಗಂಡ ಹೊಡೆದ ಅಂತ ತಿಳ್ಕೊಬಳ್ಳಿ ಇನ್ಸ್ಪೆಕ್ಟರ್, ತೆಗೆದುಕೊಳ್ಳಿ ಹಣವನ್ನು. ಈ ನೋಯಿನ ಮಗನಿಗೆ ಮಾತ್ರ ಜೀವನದ ಶಿಕ್ಷೆಯಾಗಬೇಕು. ಹಾಗೆ ಮಾಡಿದೆ ಆದ್ರೆ ನನ್ನ ಆಸ್ತಿಯಲ್ಲಿ ಅರ್ಧ ಆಸ್ತಿ ನಿಮಗೆ ಕೊಟ್ಟು ಬಿಡುತ್ತೇನೆ. ಓಕೆ, ನಾನೇನು ಬರುತ್ತೇನೆ. ಈಗಲಾದರೂ ತಿಳಿದುಕೊಂಡೆಯ ಮಗನೇ, ಈ ಗೌಡನೆಂಥವನೆಂಬುವುದನ್ನು. ನಿನ್ನ ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಬರುವುದರೊಳಗಾಗಿ ಓಡಿ ಬಿಡುವೆ ನನ್ನ ಸೇಡಿನ ಬಾಣವನ್ನು. ನಿನ್ನ ಹೆಂಡತಿ ನಿನ್ನ ಅತ್ತಿಗೆಯ ಮೇಲೆ ರಂಬೆ ಊರ್ವಶಿಯಂತಿದ್ದ ನಿನ್ನೊತ್ತಿಗೆ ನಿನ್ನ ಹೆಂಡತಿಯನ್ನು ಅಪ್ಪಿ ಮುತ್ತಾಡಿ ನಿನ್ನ ಆಸ್ತಿಯನ್ನು ಎತ್ತಿ ಹಾಕಿ ದಕ್ಕಿಸಿಕೊಂಡು ಸುತ್ತು 20 ಹಳ್ಳಿಯ ದೊರೆ ಎನಿಸಿಕೊಳ್ಳದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ರುದ್ರ ಗೌಡನೇ ಅಲ್ಲ. ನನಗೆ ಹತ್ತಿದ್ದೆಪ್ಪ, ಹತ್ತೈತಿ ತಡ್ಕೊ ಎಬ್ಸಿನ ತಡ್ಕೊ. ಯಾಕೆ ಮಟ್ಟ ಆತರ ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ. ಹುಡುಗಿ ನಿನ್ನ ಲಂಗದ ಒಳಗ ಕಾಣ್ತೈತಿ ಕುಡಿಯ ಬಾಯಿ. ಹುಡುಗಿ ನಿನ್ನ ಲಂಗದ ಒಳಗ ಕಾಣ್ತೈತಿ ಕುಡಿಯ ಬಾಯಿ. ಆ ಕಡೆ ಪೂಜಾರಿ
ದಪ್ಪ ಐತಿ ಭಯ ಆಗುದಿಲ್ಲ ನಾಲ್ಗೆ ಅಳ್ಳಾಡ್ಲಿಲ್ಲ ಮಾಸ್ತರ್ ಹೇಳಲ್ಲ ಹಾಡ್ತಾನ ಯಾಕ ಅವ ಹಿಂಗೆ ಹೊಳ್ಳಾಡ್ತಾನ ಮುಂದಕ್ಕೆ ನಡೆಸ ಈಗ ಇಲ್ಲ ಹಾಡೋದು ಬೇಡ ಬಾಳತಿ ಬಂದ ಸೀನ್ ನಮ್ದು ನಾವು ಅಲ್ಲಿ ಡ್ಯಾನ್ಸ್ ಮಾಡತ್ ನಾವು ನೀ ಯಾವ ಕುಂದಿಸ್ ಕೈ ಬಿಡೋರು ಕೊಡ್ತಾರೋ ಕೊಡ್ತಾರೋ ಏನು ತಳ ತಳ ಹೊಳಿತವಾಗ ಎಲ್ಲ ಹುಡುಗಿಯರ ನಿನ್ನ ಮುಂದೆ ಏ ಕಣ್ಣೆ ಎಲ್ಲಿ ಹೋಗತ್ತೆ ಎಲ್ಲಿ ಹೋಗತ್ತಿ ಅಕ್ಕ ನಿನ್ನ ಮಂಜಾಳ ಆಗ್ಲಿ ಹಿಂಗ ಹೇಳ ನಂಜ ಹೊಕ್ಕತ್ತೈತಿ ಹೊಕ್ಕಂದೈತಿ ಅಂತ ನಾ ಎದುರಾಗರ ಹೊಕ್ಕಂದೈತಿ ಅಂತ ನಾ ಎಷ್ಟು ಗಾಬರಾಗಿದ್ಯಾ ಏನಂದಿ ಏನಿಲ್ಲ ನನ್ನ ತಿಂಡಿ ಹೆಡ್ ಅಲ್ಲ ಬಿಡಕ್ತಿದ್ರು ಈಗ ಅಲ್ಲಿ ನೋಡಿದ್ರೆ ಹೂ ಮಾರೋದು ಬಿಟ್ಟು ಎಮ್ಮಿ ಕಾಯಕತ್ತಿಯಲ್ಲ ಅಂದ್ಯಾ ಏನ್ ಮಾಡ್ಲಿ ಅಪ್ಪ ಐತಿಲ್ಲ ಸಾಲ ಬಡ್ಡಿ ಕೊಟ್ಟಿದ್ದ ಅದು ವಾಪಸ್ ಬರ್ಲೇ ಇಲ್ಲ ಅದ ಸಾಲ ಬಡ್ಡಿಯಲ್ಲಿ 2 ಎಮ್ಮೆ ಹಿಡ್ಕೊಂಡ್ ಬಂದಾನ ಅದನ್ನ ಮೇಸಾಕ್ ಬಂದಿನಿ ಕಾಯಕತ್ತೀನಿ ಹೂ ಮಾರು ಹುಡುಗಿ ತರ್ತಾಳಂತ್ರ ಗಾಡಿ ದಿರ್ಸಿಲೆ ಓಡಿಸ್ಕೊಂಡ್ ಬಂದ್ರ ಈ ಹೊಯ್ಕೊಂತ ನಿಂತಿಯಲ್ಲ ನಾವೇನ್ ನಿಮ್ಮಂಗ ಸಾವುಕಾರನ ಹರಾಮಿ ಪಗಾರ ತಿನ್ನಂಗಿಲ್ಲ ಈಗ ನಮ್ಮ ಸಂಕಟ ನಮಗ ನಿಮ್ ಸಂಕಟ ನಿಮಗ ಸಂಗ ಚಂಡಿ ನಿನ್ನ ಸಂಕಟ ನಾ ಪರಿಹಾರ ಮಾಡ್ತೀನಿ ಏನಂದಿ ಇಲ್ಲ ಪಂಚಾಯತಿಗೆ ಪ್ರಧಾನಿ ನಮ್ಮ ಮಾವದಾನ ನಿನ್ನ ಎಮ್ಮೆ ನಾನು ಬಿಡಿಸ್ಕೊಂಡ್ ಬರ್ತೀನಿ ಬಾಳ್ ಖರ್ಚು ಹಾಕೋತೇನು ಅದ್ದೋ ನೀನು ಹುಚ್ಚಿ ನೀ ಹಿಂದೆ ಉಳಿದ್ಬಿಟ್ಟಿ ನೋಡಿ ಚನ್ನಿ ಒಂದು ಗಂಡಿಗೆ ಒಂದು ಹೆಣ್ಣು ಜೋಡಾದಾಗ ಸಂಸಾರ ನಡೆಯೋದು ಈಗ ನೋಡಿ ಚನ್ನಿ ಕೊಂಡಾದಾಗ 2 ಸಂಪ ನೀತಿ ಹಂಗ್ ಹೊಡ್ಯಾಕತ್ತ ನೋಡಜೆ ಜಾಡತಿ ಯಾಕೆ ನೋಡ್ಕೊಂಡು ಮಂದಿ ಇಷ್ಟ ಆಗಿಲ್ಲ ನೀ ನನಗೆ ಇಷ್ಟ ಆಗ್ಲಿ ಕರೆ ಹುಡುಗನ ನೋಡಿ ಮತ್ತೆ ಯಾಕೆ ಕೇಳ್ತಿ ಹೊಡ್ಕೊಂಡು ಹೋಗ್ಬೇಕಂತ ಮಾಡಿ ಬರಲಿ ಇದು ಸಿರೋಳ ಕಡೆ ನೀ ಕರ್ರಗದೆ ಹುಡುಗನ ಅಲ್ಲ ಕರ್ರಗದೆ ತಪ್ಪಾಯ್ತು ಅವನಿಟ್ಟ ನೀ ನನಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಇಷ್ಟ ಇಲ್ಲ ಇಡೀ ನನ್ನ ಕಿಡಿ ಆದ್ರೆ ಹೊಡಿ ಒಂದ ಹೆಚ್ಚಿಗೆ ಕರ್ರಗ ಬಾಳ ನಾಟಕ ಮಾಡುವ ಕೋರಿ ಕುಣಿತನ ದೋಸ್ತ ಬಾರಿ ಎಬ್ಬಿಸಿ ತೋರಿಸುತ್ತಾಳ ಕರಿ ಮುಳುಗುವ ಹೋಗವ ಹಂಸರಿ ಗಂಜಲ ಜಾತ್ರಿ ಮಾಡುವ ರಾತ್ರಿ ಬರಬೇಕ ನೀರಾತ್ರಿ ಗಂಜಲ ಜಾತ್ರಿ ಮಾಡುವ ರಾತ್ರಿ ಬರಬೇಕ ನೀರಾತ್ರಿ
ನಮ್ಮ ಮನೆಯಾಗೊಂದು ಎಮ್ಮಿ ಕಳದೈತ್ರಿ ನಮ್ಮ ಮನೆಯಾಗೊಂದು ಎಮ್ಮಿ ಕಳದೈತ್ರಿ ಏನಿನ್ನವನ ಎಮ್ಮೆ ಕಾಯಿ ಅಂತೇಳಿ ಕಳಿಸಿದ್ರಿ ಕಮ್ಮಿ ಜಾತಿಯವನ್ ಕೂಡ ಹಾರಿ ಕುಣಿಯಾಕತ್ತಿಯಲ್ಲ ಏನ್ ಮಾಡ್ಕೊಳ್ಳಿ ಸಲುವಾಗಿ ಅಂತೀನಿ ಎಲ್ಲಿ ಹೋಗಿ ಗುರು ಹಾಕೊಳ್ಳಿ ಇನ್ನೊಮ್ಮೆ ನಿಂತು ಹೊಯ್ಕೊಳ್ಳೆ ಮತ್ತೆ ಟೆಕ್ಕಿ ಬರ್ಕೊಂಡು ಹೊಯ್ಕೊಂತ ಅಳಕತ್ತಿದ್ದೆ ನಿನ್ನ ಅವನ ನನ್ ಎಮ್ಮೆ ಕಳ್ಕೊಂಡೈತಿ ಹುಡುಗಿ ಕೊಡಂತ ಬೇಡ್ಕೊಳಕತ್ತಿದ್ನ ಯಾಕೆ ಏನಾಗೈತಿ ನಿನ್ನ ಎಮ್ಮಿಗೆ ಶಕ್ತಿ ನಮ್ಮ ಕ್ವಾಣ ಜೋಡಿ ಕೂಡಿ ನಿಂದ ಅದು ಗದಿ ಬಂದು ಪಾಂಡವ ಬಿದ್ದುಬಿಟ್ರು ನೋಡಿ ಯಾರು ಲೇ ಹುಚ್ಚ ಮುಂಡೆ ಡಾಕ್ಟರ್ ನಿನ್ ಕಾನು ನೆಮಿಸನಕ ಯಾಕರ ತರಕ್ ಹೋಗಿದ್ಲೇ ಹುಡುಗ ನಾ ಯಾಕೆ ತರಕ್ ಹೋಗ್ರಿ ಅದ ಗದಿ ಬಂದು ಕಪ್ಪಿಗೆ ನಮ್ಮ ಕ್ವಾಣದಿಂದ ಹತ್ತಿ ಅದ ಬಂದ್ ನೋಡ್ರಿ समझ ತಂದಲೇ ಅಪ್ಪನ ಮನಿ ಚಿಲ್ಕಾನ ಲೇ ಹುಚ್ಚ ಡಾಕ್ಟರ್ ಏ ಯವ್ವ ನೀವ್ ಎಮ್ಮೆ ಮೇಸುದು ಬ್ಯಾಡ ಇನ್ ಮೇಲೆ ಈ ಮಕ್ಕಳು ಕೊಡುದು ಬ್ಯಾಡ ಸೂಡಿದಾರ ಉಟುಕೊಂಡ ಬೆಳಗರ ಪ್ರೇರಿ ಸೂಡಿದಾರ ಪುಣ್ಯಾಕತ್ತಿ ವ್ಯವಸ್ಥೆ समझ ನೀ ಹಂಗ ನೋಡ್ಬೇಡ ನೀ ಹೇಳಕತ್ತ ನಿನ್ನ ಮಾತು ನಮಗ್ ಒಳಗ್ ಹೋಗ್ ಯಪ್ಪ ಸುಳ್ಳು ಹೇಳಕತ್ತಾನ ನಾ ಎಮ್ಮಿ ತಗೊಂಡ್ ಮೇಸಾಕ್ ಬಂದ್ ಅಂದ್ರ ನೀವ್ ಅದನ್ನೆಲ್ಲ ಡಾಕ್ಟರ್ಗೆ ಬಿಟ್ಟು ಆ ಬರ್ರಗ ಬಾಯಿ ಕ್ವಾಣ ತಗೊಂಡ್ ಬರ್ರಿ ಬರ್ರಿ ನನ್ನ ಹಿಂದಿನ ಸುತ್ತಾನ ಯಪ್ಪ ಕ್ವಾಂಟ ಹಿಂದಿನ ಸುತ್ತಾನ ನಾ ಸುತ್ತಪ್ಪ ಏನ್ ತಿಂಡಿ ಕೇಳೋಂಗ ಮೇಸಾಕ್ ಬಂದ ಯಾರ್ಗದ ಮಾತ ಕಾಣದ ಅಂದ್ರೆ ಎಮ್ಮೆ ನೋಡಿದ್ರೆ ಕಾಲು ಸಿಗುತ್ತಲ್ಲ ಬರ್ತೀನಿ ಬಾ ಹಂಗ ನೋಡಿ ನಮ್ಮ ಬಾಣ ಲೇ ಯಪ್ಪ ಲೇ ಡಾಕ್ಟರ್ ನೀನು ಎಲ್ಲರ ಮನುಷ್ಯರಿಗೆ ಚುಚ್ಚಿದಂಗ ನಮ್ಮ ಎಮ್ಮಿಗೆ ನೀರ್ ಹಾಕಿ ತುದಿ ಚುಚ್ಚಬೇಡಪ್ಪ ಡಾಕ್ಟರ್ ನಿನ್ನ ಪಾನಕ್ಕ ಮುಗುದಾನ ಹಾಕಿ ಒಳಗ್ ಮನ್ಯಾಗ ಚಿಲ್ಕ ಹಾಕೊಂಡ್ ಹತ್ತೋಟೆ ಒಳಗೆ ಇಟ್ಕೊಂಡ್ ಮಗನ ಇನ್ನೊಮ್ಮೆ ನಮ್ಮ ಎಮ್ಮಿ ಸನಕ್ ಏನಾರ ಬಂತೆ ಅಂತ ನಿನ್ನ ಪಾನ ಗಾಸ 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 ಆಯ್ತು ಬಿಡ್ತೇನೆ और अभी तो रुको मैं सभी बाकी है मामू क्या कहते मिस्टर दर्जो ಯವ್ವ ಮಗಳ ಇಲ್ಲಿ ಬಗಳತ್ತನ ನಿಂದ್ರದ್ ಬೇಡ ಹೋಗು ಮಾಡೋಣ ಮಾರಿ ಹೊಡ್ಕೊಂಡ್ ಹೋದ್ರು ಚೆನ್ನ ಈ ಚಳಿಗಾಲ ದಿನಕ್ಕ ತಪ್ಸೋದಾಗುದಿಲ್ಲ ಚಟ್ ಅನ್ಸುದ ಚೆನ್ನ ನಡಿ ಬಾ ಹೋಗೋಣ ನೀ ಸುಳ್ಳು ಹೇಳ್ಬೇಡ ಒಂದು ನೋಡ್ದ ಎಪ್ಪತ್ತೇಳ ಕನಸು 21 ಚಟ್ ಹೊಡ್ಸೋದು 18ಕ್ಕ ಚಾಟ್ ಅನ್ಸೋದಲ್ಲ ಜೋಕ್ ಮರ್ರ ನೀ ಚಾಟ್ ಬಿಲ್ಲಿ ಪಾವ್ ಕಿ ಬಿಸಿಕ್ಕು ಮಾತಾಡ್ತೀನಿ ನಮ್ಮ ಭಾಷೆಗಾರಿಗೆ ಗೊತ್ತಾಗಿರ್ಬಾರ್ದು ಬಿಸಿಕ್ಕ ಪಾವ್ ಕುರುಕ ಪ್ರೀತಿಯ ಪದಕ
ಮೊದಲ ಚವರಿ ಮನಕ ಕನಕ ಮೊದಲ ಚವರಿ ಮನಕ ನಿ ಬಾವ ಮೆರ ಕನಕ ಬಿಸಿಲು ಕೇಳಂಗಿಲ್ಲ ಚಾ ಆಯ್ತು ನೀ ಹಂಗಂತಿ ಹಂಗ ನಾವು ಜಾಸ್ತಿ ಬರೀ ಒಟ್ಟ ಅಲ್ಲೇ ಕೂಸ್ಕೊ ಇಲ್ಲಿ ಕೂಸ್ಕೊ ಹೋಗಿ ಇನ್ನೊಂದು ಹೋಗಿಬಿಡು ಸಾಕು ಏ ನಾನ್ ರಾತ್ರಿ ಬರ್ತಾನೆ ಹೋಗಿದ್ದೀನಿ ನಾವು ಒಳಗ್ ಬಂದು ಹಾಕಿ ಮಾಡ್ತಾರ ಹೋಗಿ ಹೋಗಿ ಹೋಗಿ
ಕೂಗ್ತಾರ ಹಾವು ಟಾಕ್ ಟಾಕ್ ಅಂತ ಕೂಗ್ತದ ನೋಡು. ನೀನ ಕುಕ್ಕೈತಿ ನಾ ಕೂಗ್ತಾರ ನೀ ಕುಗ್ಸೋನಕಿ ನಿಂದ ಹೆಣ್ಣು ಹೇಳುವಂತ ಎಲ್ಲಿ ಕುಕ್ಕೈತದ ಏನಂತ ಪಕ್ಕಕ್ಕೆ ಪಕ್ಕ ಹುಡುಗ ಇಲ್ಲಿ ಅವ ಚಪಲವ ಗಂಗಾ ಹೇ ಯಮುನಾ ಯಮುನಾ ಗಂಗಾ ಬೆಂಕಿ ಹಚ್ಚಿರಿ ಸ್ವಾಮಿ ಮಾಮ ಎಂಬ ಶಬ್ದಕ್ಕೆ ಮನೆಯಲ್ಲಿ ಎಲ್ಲರೂ ಮಸನವಾದರೆಂಬಂತೆ ಸತ್ತಿಲ್ಲದೆ ಕತ್ತಿ ನಾಟಕ ಮಾಡಲು ಸುಂದರಾಗಿರುವರ ಬಂದ ರಂಡಿಯರೇ ಎಂತ ಮಾತನಾಡುತ್ತಿದ್ದೀರಾ ನೀವು? ಜಲಗಂಗಾ ಪವಿತ್ರವಾದ ಹೃದಯವಂತಿರುವಾಗ ಈ ಹೆಣ್ಣುಗಳಿಗೆ ಈ ರೀತಿ ಭದ್ರತೆ ಒಂದು ತರಬೇಡ ಸ್ವಾಮಿ ನಿಮ್ಮ ನನ್ನ ಪಾದ ಮುಟ್ಟದಿರೋ ಹೇಸಿ ಹೆಣ್ಣಿಗಳೇ ಪವಿತ್ರ ಗಂಗೆ ಎಂದು ನನ್ನ ನೀವಿಬ್ಬರು ನಿಮ್ಮ ಮಿಟ್ಟ ನೊಡಗೂಡಿ ಗಂಡನಾದ ನನ್ನ ಮುಖಕ್ಕೆ ಕೇಂದ್ರವಾಗಿದ್ದು ಸುಡುತ್ತಿರುವರ ಬಂದ ಸೋಳಿಯರೇ ತಾಯಿಲ್ಲದ ತಪ್ಪಲಿ ಎಂದು ನಂಬಿ ನಿನ್ನನ್ನು ಮದುವೆಯಾದರೆ ನನಗೆ ಸರಿಯಾದ ಶಿಕ್ಷೆ ಕೊಟ್ಟು ಬಿಟ್ಟ ಗಂಗಾ ನನಗೆ ಸರಿಯಾದ ಶಿಕ್ಷೆ ಕೊಟ್ಟು ಬಿಟ್ಟೆ. ಹೇಳು ಹೇಳು ಗಂಗಾ ಯಾರು ನಿನ್ನ ಪ್ರಿಯಕರರು? ಏನು ಅರಿಯದ ನಮಗೆ ಯಾರು ನಿಮ್ಮ ಪ್ರಿಯಕರು ಅಂತ ಕೇಳಿದ್ರೆ ಏನ್ ಹೇಳ್ಬೇಕು ಮಾವ ಗೊತ್ತಿಲ್ಲದ ವಿಷಯವನ್ನು ಗೊತ್ತಿಲ್ಲವೆಂದು ಗತ್ತಿ ನಾಟಕ ಹಚ್ಚಿ ನಿಪ್ಪತ್ತಿಗೆ ಮಾಡಿಬಿಟ್ಟೆ ನಮ್ಮ ಮನೆಯ ಜ್ಯೋತಿಯನ್ನು. ಈಗ ನನ್ನ ತಮ್ಮನ ಮಡದಿಯಾಗಿ ಬಂದು ನಮ್ಮೆಲ್ಲರ ಕಣ್ಣಿಗೆ ಮಣ್ಣರಸಿ ಬಂಡತನದ ಸೋಳೆಯರ ಮೊಸಕು ಹಾಕಿ ಕಳೆದು ಬಿಟ್ಟಿ ನನ್ನ ರೈತ ಮನೆತನದ ಮರ್ಯಾದೆಯನ್ನು. ನಾವೇನಂತ ಕೇಳಿಸಿತನದ ವೇಷ ಹಾಕಿಕೊಂಡು ಬಂದವರಲ್ಲ ಮಾವ ನಿಮ್ಮ ಸೊಸೆಯಂದರು. ಪುಣ್ಯ ಗಂಡನೆಂದು ಸೀತಾ ಮಾತೆಯನ್ನು ಹೊತ್ತು ಹೋದ ದುಷ್ಟ ರಾವಣನ ಸತಿ ಮಂಡೋದರಿಯಂತೆ ನಾವು ನಮ್ಮ ಗರಿತನವನ್ನು ಬೆಳೆಸಿಕೊಂಡವರು. ನೋಡಿ, ನಮ್ಮ ಮೇಲೆ ಸಂಶಯ ಪಡಬೇಡಿ. ಈ ಆಲೋಚನೆಯನ್ನು ತೆಗೆದು ಹಾಕಿ ಮಾವ. ನಾವು ಗಂಗೆ
ಗಂಗಾ ಹೊತ್ತು ಹೊತ್ತು ಬೇಡಿಕೊಂಡರು ಕರುಗದು ಗಂಗಾ ಈ ಶಿವನಮನ. ಗಂಗಾ ಪ್ರತ್ಯಕ್ಷ ಕಂಡನು ಪ್ರಮಾಣಿಸಿ ನೋಡಿದ್ರು ನನ್ನ ಕಣ್ಣಿಗೆ ಮಣ್ಣರಸಿ ಮಹಾಗರತಿ ಎಂದು ಹೇಳುತ್ತಿರುವೆಯಲ್ಲ ಗಂಗಾ. ಹೇಳು ಗಂಗಾ, ನೀನು ಮಹಾಗರತಿಯೇ? ಇಲ್ಲ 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 ಇಲ್ಲ, ಗಂಡನನ್ನು ಬಿಟ್ಟು ಮಿಂಡನ ವಶವಾದ ನೀನೊಬ್ಬ ಸುಳ್ಳೆ. ಕಣ್ಣಿಗೆ ಹಳದಿಯಾಗಿ ಕಾಣುವಂತೆ ನಾನು ನಿಮ್ಮ ದೃಷ್ಟಿಯಲ್ಲಿ ದಾರಿ ತಪ್ಪಿದವರಾಗೆ ಕಾಣ್ತಾ ಇದ್ದೀನಿ ಸ್ವಾಮಿ. ನಮ್ಮ ಸತ್ಯಕ್ಕೆ ಭರತ ಸೀತೆಯ ಸತ್ಯಕ್ಕೆ ರಾಮ ಮೆಚ್ಚಿಕೊಂಡ, ಭಾನುಮತಿಯೇ ಪತಿರತಿಗೆ ದುರ್ಯೋಧನ ತಪ್ಪಿಕೊಂಡ. ಅದರಂತೆ ಈ ನಮ್ಮ ಪತಿರತಿಗೆ ಕುಂದು ತರಬೇಡ ಸ್ವಾಮಿ, ಕುಂದು ಶೀಲ ನನ್ನ ಗಂಡನಿಗೆ ಮೀಸಲಾಗಿರುವ ಈ ದೇಹವನ್ನು ಅದು ಅನಿಸಿದ ಮಣ್ಣಗೆ ಸೇರದೆ ಈ ಜಗಜಿನಲ್ಲಿ ಗಂಡನ ತಾಯಿ ಉದರದಲ್ಲಿ ಜನಿಸಿ ಬಂದ ನಿಜದ ದೀಪ ಇಲ್ಲ, ನಾನಿದನ್ನು ನಂಬುವುದಿಲ್ಲ. ಪತಿಗೆ ಮೋಸ ಮಾಡಿದ ಮಹಾಪಾಪಿಗಳು ಗಂಗಾ, ಮಹಾಪಾಪಿಗಳು. ಬೇಡ ಗಂಗಾ, ನುಡಿಯಬೇಡ ಸ್ವಾಮಿ ಎಂದು ಬಂದು. ಯಾಕೆಂದರೆ ಅದು ನನ್ನ ಉರಿಯುತ್ತಿರುವ ಹೊಟ್ಟೆಗೆ ಮತ್ತಷ್ಟು ತುಪ್ಪ ಚೆಲ್ಲಿದಂತಾಗುತ್ತದೆ. ಗಂಗಾ, ಗಂಡನಿ ದೇವರೆಂದು ನಂಬಿದ ನೀನು ಇಂದು ನನ್ನನ್ನು ದೆವ್ವಕ್ಕೆ ಹೋಲಿಸಿದೆಯಲ್ಲ ಗಂಗಾ. ಹೇಗೆ ತಾಳಲಿ ಒಂದು ಕಡೆ ತಮ್ಮನ ತಾಪ, ಇನ್ನೊಂದು ಕಡೆ ನಿಮ್ಮ ಚಲ್ಲಾಪದ ತಾಪ. ಈ ಪಾಪವು ತಗುಲುವ ಮುನ್ನ ಒಂದು ತೊಟ್ಟು ಗಂಗಾ, ಒಂದು ತೊಟ್ಟು ವಿಷ ಹಾಕಿ ಕೊಂದಿದ್ದರೆ ಸಂತೋಷವಾಗಿ ಸಾಯ್ತಿದ್ದೆ. ಏನ್ ಮಾತು ಅಂತ ಆಡ್ತಾ ಇದ್ದೀರಾ ನೀವು? ಗಂಗಾ, ಇನ್ನು ಕರೆಯದಿರು ತಾಯಿ ಈ ಪಾಪಿಗೆ ಬಾಬಾ ಎಂದು. ಇದು ಕಷ್ಟದಲ್ಲಿ ಬೆಳೆದ ದೇಹ, ಇದು ಕಷ್ಟದಲ್ಲಿ ಬೆಳೆದ ದೇಹ ಕಷ್ಟದಲ್ಲಿ ಹೋಗುವುದು. ರೈತನ ಬಾಳು ಕಣ್ಣೀರಿನ ಗೋಳಾಗಿಯೇ ಹೋಯ್ತಲ್ಲ. ನೀವು ಉಂಡೆ ಬಿಟ್ಟ ಕೈ ತೊಳೆದ ಆ ಮಣ್ಣಿನ ಮಡಕೆಗೆ ನಾವು ಎಂದು ಮಸಿ ಬೆಳೆದಿಲ್ಲ ಸ್ವಾಮಿ. ಇದು ನಿಮ್ಮ ನಾನಂತೂ ಕರಿಗೆದರಿ ಹೇಳಿ ಗೋರಿಗೆ ಎಳೆಯಬೇಡ ಈ ಪಾಪದ ಪಿಂಡವನ್ನು. ಗಂಡನೇ ದೇವರೆಂದು ನಂಬಿ ಮಿಂಡನ ಕೈ ಹಿಡಿದು ತಿರುಗುವ ನಿನ್ನಂತ ಘರತಿಯರೆಷ್ಟಿಲ್ಲ ಗಂಗಾ. ಮದುವೆಯಾಗುತ್ತೇನೆಂದು ಮಾತು ಕೊಟ್ಟು ಮೈ ಒಪ್ಪಿಸಿ ಮತ್ತೊಬ್ಬನ ಸೂಳೆಯಾಗಿ ತಿರುಗುವ ನಿನ್ನಂತ ಘರತಿಯರೆಷ್ಟಿಲ್ಲ ಗಂಗಾ.
ಹೆಂಡತಿ ಮಾಡುತ್ತಿರುವ ಹೀನ ಕೃತ್ಯವನ್ನು ಗಂಡ ಕಂಡು ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಿದ್ರು. ನಾನು ಮಹಾಗರತಿ ಎಂದು ಹೇಳ್ತೀಯಲ್ಲ ಗಂಗಾ, ಹೇಳು ಗಂಗಾ ಹೇಳು. ನೀನು ನನ್ನ ಹೆಂಡತಿಯಲ್ಲ, ನೀನು ನನ್ನ ಹೆಂಡತಿಯಲ್ಲ ಗಂಗಾ, ನನ್ನ ಹೇಳಿದ ಸೂಳೆ. ಈ ನನ್ನ ಶೀಲದ ಮೇಲೆ ನಿಮಗೆ ಸಂಶಯ ಇದ್ರೆ ಇತ್ತೀಚೆಗೆ ಗಂಗಾ, ಈ ರೀತಿ ಹೊತ್ತು ಕೇಳಿಕೊಂಡರೆ ನಾನೇನೆಂದು ಉತ್ತರಿಸಲಿ ಗಂಗಾ, ನಾನೇನೆಂದು ಉತ್ತರಿಸಲಿ? ನಾನೊಬ್ಬ ಅನಾಥನಾದಿನಿ, ಇಲ್ಲ ನಾನೊಬ್ಬ ಹುಚ್ಚನಾದೇನೆ, ಇಲ್ಲ ನಾನೊಬ್ಬ ಹುಚ್ಚ. ಗಂಡಂದ್ರಿಗೆ ಬೇಡ ಅನ್ನ ಈ ಹೆಣ್ಣು ಈ ಗಂಡ ಸಮಾಜಕ್ಕೂ ಬೇಡ. ನೀವೇ ನಿಮ್ಮ ಕೈಯಲ್ಲೇ ಕತ್ತಿಸಿಗೆ ಕೊಂದು ಬೇಡ ತಾಯಿರೇ, ಬೇಡ. ಈ ಪಾಪಿಯ ಮುಖ ನೋಡಬೇಡಿರಿ. ಈ ಪಾಪಿಯ ಮುಖ ಒಂದು ಕ್ಷಣ ಕೂಡ ನೀವು ನೋಡಬೇಡಿರಿ. ನಾನು ನನ್ನ ಸ್ಥಳಕ್ಕೆ ಹೋಗಿ ಬಿಡ್ತೀನಿ. ಬೇಡ, ನಾನು ನನ್ನ ಸ್ಥಳಕ್ಕೆ ಹೋಗ್ತೀನಿ. ಬೇಡ ಗಂಗಾ, ನಿನಗೆ ಕೈ ಮುಗಿದು ಕೇಳ್ತೀನಿ ಗಂಗಾ, ಬೇಡ, ನನ್ನನ್ನು ಬಿಟ್ಟು ಬಿಡು ಗಂಗಾ, ನನ್ನ ಸ್ಥಳಕ್ಕೆ ನಾನು ಹೋಗ್ತೀನಿ. ಈ ಬಾಳಲ್ಲಿ ಶಾಂತಿಯಲ್ಲಿದೆ. Thank you.